ಕ್ಯಾಮರಾ ಮ್ಯಾನ್ ಇದ್ದಾರೆ ಸರ್, ಲೈಫ್ ಪಂಚ್ ಆಗಿದೆ ಸರ್, ಅದು ಶೇಕ್ ಮಾಡಬೇಡಿ. ಸರ್, ಪ್ರತಿ ಸಾರಿ ನೀವು ಕೂಡ ಸಾಕಷ್ಟು ಎಲೆಕ್ಷನ್ ಕ್ಯಾಂಪೇನ್ಗಳಲ್ಲಿ ಭಾಗಿ ಆಗ್ತಿದ್ರಿ, ಈ ಬಾರಿ ಸಿನಿಮಾಗೋಸ್ಕರ ತುಂಬ ರಿಸ್ಟ್ರಿಕ್ಟ್ ಆಗಿದ್ದಾರೆ ಎಷ್ಟು ಅನ್ನೋವಂಥದ್ದು? ನನಗೆ ಯಾವುದು ಇಂಟ್ರೆಸ್ಟ್ ಅನಿಸಿಲ್ಲ. ಲಾಸ್ಟ್ ಟೈಮ್ ಮಾಡಬೇಕಾದ್ರೂ ನನಗೆ ಕೆಲವು ಉದ್ದೇಶಗಳಿದೆ, ಕೆರೆಗಳಿಂದ ಮಾಡಬೇಕು ಹೇಗಿರುತ್ತೆ ಎಲ್ಲ ನೋಡಬೇಕು. ಯಾ, ಪರ್ಸ್ನಲ್ ಚಾಯ್ಸ್, ನನಗೆ ಯಾವುದು ಇದನ್ನು ಮಾಡಬೇಕು ಅಂತ ಅನಿಸ್ತದೆ. ಬೆಳಗ್ಗೆಯಿಂದ ನೋಡಿದ್ರೆ ಸಾಕಷ್ಟು ಜನ ಸೀನಿಯರ್ ಸಿಟಿಸನ್ಸ್ ವೋಟ್ ಮಾಡ್ತಾರೆ, ಅಂದ್ರೆ ಕಾಲು ಕೈ ಆಗದೆ ಇರೋರು ಕೂಡ ಅವ್ರ ಮಕ್ಕಳು ಮೊಮ್ಮಗಳ ಜೊತೆ ಬಂದು ವೋಟ್ ಮಾಡ್ತಿದ್ದಾರೆ. ಅದು ಕಂಪೇರ್ ಟು ಯೂತ್ ಗೆ ಕಂಪೇರ್ ಮಾಡಿದ್ರೆ ಅದು ಜಾಸ್ತಿ ಇದೆ, ಯೂತ್ ಅಲ್ಲ ಕಮ್ಮಿ ಇದೆ. ಅದಕ್ಕೆ ನೀವು ಏನ್ ಹೇಳಕ್ ಬಯಸ್ತೀರಾ? ಮಾಡ್ತಾ ಇರ್ತಾರೆ. ಏನಾಗುತ್ತೆ, ಅದಕ್ಕೆ ವೋಟಿಂಗ್ ಅನ್ನೋದು ಒಂಥರ ಹಕ್ಕು ನಮ್ಮಿದು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಯಂಗ್ಸ್ಟರ್ಸ್ಗೆ 18 ಆದ ತಕ್ಷಣ ಅದಕ್ಕೂ ಒಂದು ಬೇರೆ ರೀತಿ ಎಜುಕೇಷನ್ ಬೇಕಾಗುತ್ತೆ. ವೋಟ್ ಮಾಡಬೇಕಾದ್ರೆ ಎಲ್ಲ ಈಸಿಯಾಗಿ ಹೇಳ್ಬಿಡ್ತಾರೆ ನಮಗೆ, ಯಾರಿಗೆ ಮಾಡಿದ್ರೆ ಏನು ಈ ಥರ. ಅದಕ್ಕಿಂತ ನಮ್ಮ ಹಕ್ಕೇನು ಅಂತ ಜನರಲ್ಲಿ ಯಂಗ್ಸ್ಟರ್ಸ್ ಅರ್ಥ ಮಾಡ್ಕೊಂಡು ಮುಗಿದ್ರೆ ಒಳ್ಳೇದು. ಸರ್, ಸಾಮಾಜಿಕ ಕಳಕಳಿ ಮತ್ತು ರಾಜಕಾರಣ ಒಂದಕ್ಕೊಂದು ಬೆಸ್ದಿರ್ತಕ್ಕಂಥದ್ದು ಸರ್, ನೀವು ಸಾಕಷ್ಟು ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥವ್ರು, ಈಗಿನ ಚುನಾವಣೆ ವ್ಯವಸ್ಥೆ ಎಲ್ಲವನ್ನು ಗಮನಿಸಿದಾಗ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ರಾಜಕೀಯ ವ್ಯವಸ್ಥೆಯನ್ನು ಗಮನಿಸಿದಾಗ? ನಮಗಿಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೇನೆ. ಅಲ್ಲ, ನೀವು ಕೂಡ ಅಂದ್ರೆ ಸಾಮಾಜಿಕ ಕಳಕಳಿ ಇರುವಂತಹ ವ್ಯಕ್ತಿತ್ವ. ಬೇಸಿಕ್ ಯಾವ ಯಾವುದೇ ರಾಜಕಾರಣಿ ಆಗ್ಬೋದು, ರಾಜಕೀಯ ಪಕ್ಷಗಳಾಗ್ಬೋದು, ಬೇಸಿಕ್ ಕೆಲಸಗಳನ್ನ ನೀಟಾಗಿ ಮಾಡಿದ್ರೆ ಸಾಕು ಜನಗಳ ಮಿಕ್ಕಿದನ್ನು ಬೆಳ್ಕೊಂಡು ಹೋಗ್ತಾರೆ ಅನ್ನೋದು ನನ್ನ ನಂಬಿಕೆ. ಅಂದ್ರೆ ಹೆಲ್ತ್, ಇನ್ಫ್ರಾಸ್ಟ್ರಕ್ಚರ್, ಎಜುಕೇಷನ್, ಈ ವಿಷಯಗಳನ್ನ ತುಂಬಾ ಕಾಂಪ್ಲಿಕೇಟ್ ಮಾಡ್ಕೋತೀವಿ ನಾವು. ಅಂದ್ರೆ ಈಸಿಯಾಗಿ ಸಿಂಪಲ್ ಈ ಸರ್ಕಾರದ ಕೆಲಸಗಳಾಗಲಿ ಅಥವಾ ರೆಪ್ರೆಸೆಂಟೇಟಿವ್ಗಳಾಗಲಿ ಅವ್ರ ಮುಖಾಂತರ ಹೋಗ್ಬೇಕು ಅನ್ನೋದಕ್ಕಿಂತ ಕೆಲಸಗಳು ತಾನಾಗೆ ಸ್ಮೂತಾಗಿ ಆಗೋ ಥರ ಮಾಡೋದು ಅವ್ರ ಕರ್ತವ್ಯ ಅನ್ನೋದು. ಸರ್, ಏನೇ ಮಾಡಿದ್ರು ಪ್ಲ್ಯಾನ್ಡ್ ಆಗಿ ಮಾಡ್ತೀರಾ, ಸಹಜವಾಗಿ ಅಭಿಮಾನಿಗಳ ಕುತೂಹಲ. ಯಶ್, 19 ಯಾವಾಗ ಅನೌನ್ಸ್ ಮಾಡ್ತೀರಾ? 37 ಆಯ್ತು ಬಿಡ್ರಿ, ಸಿನಿಮಾ ಮಾತಾಡೋ ಟೈಮ್. ಒಂದ್ ಎಲೆಕ್ಷನ್ ಐ ಆಮ್ ನಾಟ್ ಡೂಯಿಂಗ್ ಎನಿಥಿಂಗ್.